ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಸುಸ್ವಾಗತ ಚಾನಲ್ಗೆ. ಸಬ್ಸ್ಕ್ರೈಬ್ ಆಗಿ, ನಾನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಬರೀ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್. ಇನ್ಮೇಲೆ ಪರೀಕ್ಷೆ ಕೂಡ ಆರಾಮಾಗಿ ಬರೀಬೋದು. ಫೇಲ್ ಆದರೂ ಕೂಡ ನೀವು ನೆಕ್ಸ್ಟ್ ಇಯರ್ಗೆ ಹೋಗ್ಬೋದು. ಈಗ ಏನು ಇತ್ತು ಅದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿನ ಕೊಡ್ತಾ ಕೊಟ್ಟವ್ರೆ, ಅದನ್ನು ತಿಳಿಸ್ಕೊಡ್ತೀವಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಮಧು ಬಂಗಾರಪ್ಪ ಸರ್ ಅವರು ಏನು ಹೇಳಿದ್ದಾರೆ ಅಂದರೆ, ಇಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಿಮಗೆ ಗೊತ್ತಿರೋ ಈ ವರ್ಷ ಮೂರು ಪರೀಕ್ಷೆ ಇರ್ತದೆ. ಎಲ್ರಿಗೂ ಕೂಡ ಗೊತ್ತು ಅಂದ್ಕೋತೀನಿ, ಗೊತ್ತಿಲ್ಲ ಅಂದರೆ ಕೇಳ್ಕೊಳ್ಳಿ. ಪರೀಕ್ಷಾ ಒಂದು, ಪರೀಕ್ಷಾ ಎರಡು, ಪರೀಕ್ಷಾ ಮೂರು ಅಂತ. ವಾರ್ಷಿಕ ಪರೀಕ್ಷಾ ಒಂದು, ವಾರ್ಷಿಕ ಪರೀಕ್ಷಾ ಎರಡು, ವಾರ್ಷಿಕ ಪರೀಕ್ಷಾ ಮೂರು ಅಂತ ವಿದ್ಯಾರ್ಥಿಗಳು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮಾತ್ರ. ಇಲ್ಲಿ ವಿದ್ಯಾರ್ಥಿಗಳು ಮೂರು ಪರೀಕ್ಷೆಯನ್ನು ಕೂಡ ತಗೋಬೋದು. ವಿದ್ಯಾರ್ಥಿಗಳಿಗೆ ಯಾವುದು ಇಷ್ಟ ಆ ಪರೀಕ್ಷೆಯನ್ನು ಕೂಡ ತೆಗೆದುಕೊಳ್ಳಬಹುದು. ಬಟ್ ಆದರೆ ಫ್ರೆಷರ್ಸ್ ಅಂದರೆ ಹೊಸಬ್ರು ಮೊದಲನೇ ಬಾರಿ ಎಕ್ಸಾಮ್ ತಗೊಳ್ತಾ ಇರೋರು ಕಡ್ಡಾಯವಾಗಿ ಮೊದಲನೇ ಪರೀಕ್ಷೆ ತಗೋಬೇಕು. ನಂತರ ಬೇಕಾದರೆ ಎರಡು ಮೂರನೇ ಪರೀಕ್ಷೆ ಇಚ್ಛೆಪಟ್ಟರೆ ತಗೋಬೋದು. ಹೊಸ ವಿದ್ಯಾರ್ಥಿಗಳು ಮೊದಲನೇ ಪರೀಕ್ಷೆಯನ್ನು ಕಡ್ಡಾಯವಾಗಿ ತಗೋಬೇಕು. ಹಳೆ ವಿದ್ಯಾರ್ಥಿಗಳು ಒಂದಕ್ಕಿಂತ ಹೆಚ್ಚು ಬಾರಿ ಪರೀಕ್ಷೆ ಬರೀತಾರೆ. ವಿದ್ಯಾರ್ಥಿಗಳು ಯಾವುದು ಪರೀಕ್ಷೆ ಬೇಕೋ ಅವ್ರಿಗೆ ಇಚ್ಛೆ ಬಂದಂಗೆ ತೆಗೆದುಕೊಳ್ಳಬಹುದು. ಇದರ ನಡುವೆ ಸಚಿವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಫೇಲ್ ಆಗಿದ್ದರೆ, ವಿದ್ಯಾರ್ಥಿಗಳು ಇನ್ ಕೇಸ್ ನೀವು ಫೇಲ್ ಆಗಿದ್ದರೆ, ಅನುತ್ತೀರ್ಣಗೊಂಡಿರ್ತೀರ, ಫೇಲ್ ಆಗಿರ್ತಾರೆ, ಅಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ತರಗತಿಗೆ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಎಸ್ ಎಲ್ ಸಿ ಫೇಲ್ ಆದರೂ ಕೂಡ ನೀವು ಪಿ ಯು ಸಿಗೆ ಹೋಗ್ಬೋದು. ಪಿ ಯು ಸಿ ಫೇಲ್ ಆದರೂ ಕೂಡ ಡಿಗ್ರಿ ಹೋಗ್ಬೋದು ಅಂತ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಅದು ಏಕೆ ಗುರು ಫೇಲ್ ಆದರೂ ಕೂಡ ಹೇಗೆ ಹೋಗ್ಬೋದು ಅಂತ ಕೇಳೋದಾದರೆ, ಅದಕ್ಕೊಂದು ಕಂಡೀಷನ್ಸ್ ಇದೆ. ಏನು ಹೇಳಿದ್ದಾರೆ ಅಂದರೆ, ಫೇಲ್ ಆದರೂ ಕೂಡ ನೀವು ನೆಕ್ಸ್ಟ್ ಡಿಗ್ರಿ ಹೋಗ್ಬೋದು. ಬಟ್ ನಿಮಗೆ ಕಾಲಾವಕಾಶ ಮೀನ್ಸ್ ನಿಮಗೆ ಟೈಮ್ ಇರುತ್ತೆ, ನಿಮಗೆ ಟೈಮ್ ಇರುತ್ತೆ ಅಂದರೆ ವಾರ್ಷಿಕ ಪರೀಕ್ಷೆ ಎರಡು ಮೂರು ಇರುತ್ತೆ, ನಿಮಗೆ ಟೈಮ್ ಇರುತ್ತೆ. ನಂತರ ನೀವು ಕ್ಲಿಯರ್ ಮಾಡ್ಕೋಬೋದು. ಮೀನ್ಸ್ ನಿಮಗೆ ಇತ್ತಿಷ್ಟು ಟೈಮ್ ಅಂತ ಇರುತ್ತೆ, ಆ ಟೈಮ್ ಒಳಗೆ ನೀವು ಕ್ಲಿಯರ್ ಮಾಡಿಕೊಂಡು ನೀವು ನಂತರ, ಫಾರ್ ಎಕ್ಸಾಂಪಲ್, ನೀವು ಹೋಗಿ ಅಡ್ಮಿಷನ್ ಆಗಿರ್ತೀರ, ಕಾಲೇಜಸ್ ಕೂಡ ಬಿಗಿನ್ ಆಗಿರುತ್ತೆ, ನಂತರ ನಿಮಗೆ ಒಂದು ಎರಡು ಮೂರು ತಿಂಗಳಂಗೆ ಎಕ್ಸಾಮ್ ಬರುತ್ತೆ, ವಾರ್ಷಿಕ ಪರೀಕ್ಷೆ ಎರಡು ಅಥವಾ ಮೂರು ಬರುತ್ತೆ, ನಂತರ ಬರೀತೀರಾ, ಪಾಸ್ ಆಗಿ ಹೋಗ್ತೀರಾ, ಅದ್ರ ಬಗ್ಗೆ ಕೂಡ ಕ್ಲಾರಿಫೈನ ಮಾಡಿದ್ದಾರೆ. ನಿಮಗೆ ಡೀಟೇಲಾಗಿ ಕ್ಲಾರಿಫಿಕೇಶನ್ ಕೂಡ ಬರುತ್ತೆ ಯಾವ ರೀತಿ ಅಂತ. ಸದ್ಯಕ್ಕೆ ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಫೇಲ್ ಆದರೂ ಕೂಡ ನೀವು ನೆಕ್ಸ್ಟ್ ಇಯರ್ಗೆ ಹೋಗ್ಬೋದು, ಅದ ನಂತರ ನೀವು ಕ್ಲಿಯರ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಬೇಕಾದರೆ ನಾವು ವಿಡಿಯೋ ಮಾಡಿ ತಿಳಿಸ್ತೀವಿ. ನಂತರ ಇಲ್ಲಿ ಮೂರು ಪರೀಕ್ಷೆ ಇರೋ ಕಾರಣ ವಿದ್ಯಾರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ. ಯಾವ ಪರೀಕ್ಷೆ ಬೇಕಾದ್ರೂ ತಗೋಬೋದು. ಅಳೊಬ್ರು ಹೊಸೊಬ್ರು ಕೂಡ ಮೊದಲನೇ ಪರೀಕ್ಷೆ ಇಷ್ಟ ಆಗಲಿಲ್ಲ ಅಂದರೆ, ಚೆನ್ನಾಗಿ ಸ್ಕೋರ್ ಆಗಲಿಲ್ಲ ಅಂದರೆ ಎರಡನೇ ಪರೀಕ್ಷೆ ಕೂಡ ತಗೋಬೋದು. ಇಲ್ಲಿ ನಿಮಗೆ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ ಯಾವುದೇ ರೀತಿ ಏನಂದರೆ, ಮೀನ್ಸ್ ದಟ್ ಯಾವುದು ಎಕ್ಸಾಮು, ಮೂರು ಎಕ್ಸಾಮ್ ಕೂಡ ಬರೀತೀನಿ, ಆ ಮೂರು ಎಕ್ಸಾಮಲ್ಲಿ ಯಾವುದು ಜಾಸ್ತಿ ಬಂದಿದೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ ಅಂತ ಯಾವ ರೀತಿ ಹೇಳಿಲ್ಲ. ನೀವು ಕೊನೆಯ ಎಕ್ಸಾಮ್, ನೀವು ಕೊನೆಯ ಎಕ್ಸಾಮ್ ಯಾವ್ದು ಬರೀತೀರ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಮೊದಲನೇ ಪರೀಕ್ಷೆ ಬರೀತೀರಾ, ವಾರ್ಷಿಕ ಪರೀಕ್ಷೆ ಒಂದು ಬರೀತೀರಾ, ನೀವು ಅಲ್ಲಿ ನೀವು ಪಾಸ್ ಆಗ್ತೀರಾ, ನಿಮಗೆ ಅಂಕಗಳು, ನಿಮ್ಮದು ಮಾರ್ಕ್ಸ್ ಇಷ್ಟ ಆಗೋದಿಲ್ಲ, ನೀವು ವಾರ್ಷಿಕ ಪರೀಕ್ಷೆ ಎರಡನ್ನ ಬರೀತೀರಾ, ವಾರ್ಷಿಕ ಪರೀಕ್ಷೆ ಎರಡನ್ನ ನೀವು ಫೇಲ್ ಆಗ್ತೀರಾ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಫೇಲ್ ಆಗ್ತೀರ ಅಂದ್ಕೊಳ್ಳಿ, ಇಲ್ಲ ನಾನೇ ಅಂದ್ಕೊಳ್ಳಿ, ನಾನೇ ಫೇಲ್ ಆಗ್ತೀನಿ ಅಂದ್ಕೊಳ್ಳಿ, ಆಗ ನಿಮಗೆ ಫೇಲ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಅದೇ ರೀತಿ ಪಾಸ್ ಅಂತ ಕನ್ಸಿಡರ್ ಮಾಡೋದಿಲ್ಲ. ಫಸ್ಟ್ ಪರೀಕ್ಷೆಯಲ್ಲಿ ಪಾಸ್ ಆಗಿದೆಯಾ ಅಂತ ಕೇಳಿದ್ರೆ ಇಲ್ಲ, ಆ ರೀತಿ ಇರೋದಿಲ್ಲ. ಲಾಸ್ಟ್ ಎಕ್ಸಾಮ್ ಯಾವ್ದು ಬರೀತೀರಾ ಅದು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಇದು ಕೂಡ ಗ್ಯಾಪ್ನಲ್ಲಿ ರೂಲ್ಸ್ಗಳು ಕೂಡ ಚೇಂಜಸ್ ಆಗಿದ್ದಾವೆ, ಸಾಕಷ್ಟು ದೊಡ್ಡ ದೊಡ್ಡ ಬೆಳವಣಿಗೆಗಳು ಕೂಡ ನಡೀತಾ ಇದ್ದಾವೆ. ಇದೇ ರೀತಿ ಹೆಚ್ಚಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಬಗ್ಗೆ ಮಾಹಿತಿ ಬೇಕಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್. ಎಲ್ಲ ವಿದ್ಯಾರ್ಥಿ